महेशा महेशा हो गणवा इरो सत्यना निम्गे हेळ होगबहुदु आदरे अदन्न नीवु निमगे बेकाद रीतियल्लि अर्थ माड्कोतीरा अदु सद्यक्के ननगे तोंदरे अदक्के हेळदे होग्तिदीनि ನನ್ನ ಬಿಟ್ಟು ಬರೋ ಗೌರಿನ ಸಮಾಧಾನ ಮಾಡೋ ಜವಾಬ್ದಾರಿ ನಿಮ್ಮದು ಮಹೇಶ ಹೊರಡಣ್ವಾ ಕಾರೊಂದನ್ನ ಬೇರೆ ಯಾರ ಕೈಲಾದರೂ ವಾಪಸ್ ಕಳಿಸ್ತೀನಿ ಅಜ್ಜಮ್ಮ ಈಗ ಬಿಟ್ಟು ಹೋದ್ರೆ ಅದು ಒಂದು ಅನುಮಾನನ ಸೃಷ್ಟಿ ಮಾಡುತ್ತಲ್ವಾ उषा अदे स्थिति उल्सको ಆಕೆಗೆ ಒಂದಸರಿ ಪ್ರಜ್ಞೆ ಬಂದು ಕೋಮದಿಂದ ಈಚೆ ಬಂದ್ರೆ ಸಾಕು ಉಷಾ ಮತ್ತೆ ಮಾಮೂಲಿ ಜೀವನ ನಡೆಸೋ ಹಾಗೆ ಮಾಡೋ ಜವಾಬ್ದಾರಿ ನಮ್ಮದು ಇಂಜೆಕ್ಷನ್ ಕೊಟ್ಟು ಇನ್ನೂ 24 ಅವರ್ಸ್ ಆಗಿಲ್ಲ ಹಾಗಾಗಿ ಒಳ್ಳೆದಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೂ ಇದೆ ನೋಡೋಣ ನೀವು ಬೇಕಾದ್ರೆ ಹೋಗಿ ಫ್ರೆಶ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬನ್ನಿ ಓಕೆ ಡಾಕ್ಟರ್ ಆದರೆ ಎಚ್ರ ತಕ್ಷಣ ನನಗೆ ಕಾಲ್ ಮಾಡದೇನಾ ಮರಿಬೇಡಿ ಪ್ಲೀಸ್ ನಾನು ಬೇಗ ಬಂದ್ಬಿಡ್ತೀನಿ ಉಷಾ ಆದಷ್ಟು ಬೇಗ ನನಗೆ ಪ್ರಜ್ಞೆ ಬರಲಿ ಮಹೇಶ ಈ ಸುತ್ತಮುತ್ತಲೆಲ್ಲ ನೋಡ್ತಾ ಇದ್ದರೆ ನಾವು ಮುಂದ ಮುಂದಕ್ಕೆ ಹೋಗ್ತಾ ಇದೀವಿ ಆದ್ರೆ ನಮ್ಮ ನೆನಪುಗಳು ಹಿಂದೆ ಹಿಂದಕ್ಕೆ ಉಳ್ಕೊತಿದೆ ಅಂತ ಅನಿಸ್ತಿದೆ ಹೌದು ಗೌರಿ ನಾವೆಲ್ಲ ಮುಂದಕ್ಕೆ ಹೋಗ್ತಾ ಇದ್ದಾಗೆ ಹಳೆದನ್ನ ಮರ್ತ್ಬಿಡಬೇಕು ಆಗ್ಲೇ ನಮ್ಮ ಜೀವನ ಚೆನ್ನಾಗಿರೋದು ಇಲ್ಲ ಮಹೇಶ ನನಗೆ ಮರೆಯೋಕಾಗಲ್ಲ ನಾನು ಎಲ್ಲ ನೆನಪಿಟ್ಕೊಂಡಿರ್ತೀನಿ ಯಾಕಂದ್ರೆ ಆ ನೆನಪಲ್ಲಿ ನೀನು ಇರ್ತೀಯ ಇದು ನಾವು ಓಡಾಡಿದ ಜಾಗ ನೀನು ಬೆಂಗಳೂರಿಗೆ ಹೊರಡಬೇಕಾದ್ರೆ ನಾನು ನಿನ್ನನ್ನ ಕಳಿಸ್ಕೊಟ್ಟಿದ್ದ ಜಾಗ ನೀ ನನಗೆ ಜಿಲೇಬಿ ತಂದ್ಕೊಟ್ಟಿದ್ದ ಜಾಗ महेश गाड़ी निल्सु या गौरी ये नहीं तो इन स्वल्प दूर हाईवे कनेक्ट आगे अदे गाड़ी निल्सु अंदिद्दु इरु महेश प्रति सति नीन बेंगलूरिगे होगुवागलू नानु इल्लि तनक निन्न जोते कारल्लि बंदु ನಿನ್ನ ಕಳಿಸ್ಕೊಟ್ಟು ಆಮೇಲೆ ಒಬ್ಬಳೇ ನಡ್ಕೊಂಡು ಹೋಗ್ತಿದ್ದೆ ಆದ್ರೆ ಈ ಸಲ ಡಾಕ್ಟರ್ ಅಮ್ಮ ಏನ್ ಡಾಕ್ಟರ್ ಜೊತೆ ಪೇಟೆಗೆ ಹೋಗ್ತಾ ಇದೀರಾ ಹೌದು ವಿಶಾಲಮ್ಮ ನಾನು ನನ್ನ ಗಂಡ ಇಬ್ರು ಬೆಂಗಳೂರಿಗೆ ಹೋಗ್ತಾ ಇದೀವಿ ಒಳ್ಳೇದು ಹೋಗ್ಬಿಟ್ ಬನ್ನಿ ಸರಿ ನೋಡ್ತೀಯಾ ಮಹೇಶ ಡಾಕ್ಟರ್ ಓದಿರೋದು ನೀನಾದ್ರೂ ನನ್ನನ್ನ ಡಾಕ್ಟರ್ ಅಮ್ಮ ಅಂತ ಕರೀತಾ ಇದ್ದಾರೆ ಇನ್ ಮುಂದೆ ಊರಲ್ಲೆಲ್ಲ ಗೌರಮ್ಮ ಗೌರಕ್ಕ ಅಂತ ಕರೆಯೋದು ಬಿಟ್ಟು ಡಾಕ್ಟರ್ ಅಮ್ಮ ಅಂತಾರೆ ಅನ್ಸುತ್ತೆ ನಂಗೂ ಇಂಜೆಕ್ಷನ್ ಕೊಡೋದು ಮಾತ್ರೆ ಕೊಡೋದು ಎಲ್ಲ ಕಲ್ಸ್ಕೊಟ್ ಬಿಡು ನಾನು ಡಾಕ್ಟರ್ ಆಗ್ತೀನಿ ಸರಿ ಹೊರಡಣ ಬಾ ಮಹೇಶ ನನಗೆ ಬಂದಿರೋ ಈ ಅದೃಷ್ಟ ಎಲ್ಲ ನಿನ್ನ ಕಡೆಯಿಂದಾನೆ ಸರಿ ಟೈಮ್ ಆಗ್ತಿದೆ ಹೊರಡಣ ಬಾ ಇರೋ ಅಲ್ಲ ನಾನು ಏನೋ ಹೇಳಬೇಕು ಅಂತ ಇಲ್ಲಿ ಕಾರ್ ನಿಲ್ಸು ಅಂದಿದ್ದು ಏನು ನನಗೆ ಏನು ಗೊತ್ತು ಹೊರಡಣ ಬಾ ಹಾ ನೆನಪಾಯ್ತು ನೀನು ಪ್ರತಿ ಸತಿ ಬೆಂಗಳೂರಿಗೆ ಹೊರಡುವಾಗಲೂ ನಾನು ಇಲ್ಲಿ ತನಕ ಬಂದು ನಿನ್ನನ್ನು ಕಳಿಸ್ಕೊಟ್ಟು ಒಬ್ಬಳೇ ನಡ್ಕೊಂಡು ಹೋಗ್ತಿದ್ದೆ ಆದರೆ ಈ ಸಲ ನಾನು ನಿನ್ನ ಜೊತೆಗೆ ಬರ್ತಿದ್ದೀನಿ
ಡಾಕ್ಟ್ರು ಡಾಕ್ಟ್ರಮ್ಮ ಬೆಂಗಳೂರು ಗೋಯಿಂಗು ಸುತ್ತಿಂಗು ಅಲ್ಲಲ್ಲ ಸೀಯಿಂಗು ಹೆಂಗೆ ಮಹೇಶ ಇಂಗ್ಲೀಷು ಹೌದು ಗೌರಿ ಈಗ ನೀನು ನನ್ನ ಜೊತೆ ಬರ್ತಾ ಇದೀಯ ಆದರೆ ಬರುವಾಗ ಒಬ್ಬಳೇ ಬರ್ತೀಯ ಯಾಕಂದ್ರೆ ನಿನ್ನ ಜೊತೆ ನಾನು ಇರಲ್ಲ ಇನ್ನು ಯಾವತ್ತೂ ಇರಲ್ಲ ನನ್ನ ನಿನ್ನ ಬಂದ ಮಂಗಳವಾರ ಕೋರ್ಟ್ನಲ್ಲಿ ಡಿವೋರ್ಸ್ ಆಗೋ ತನಕ ಅಷ್ಟೆ ಏನು ಮಹೇಶ ಹಾಗೆ ನೋಡ್ತಿದ್ಯಾ ಏನಿಲ್ಲ ಸರಿ ಹೊರಡೋಣ ಬಾ ಮಗಳೇ ಇದೇನು ಇಷ್ಟು ಬೇಗ ಬಂದ್ಬಿಟ್ಟೆ ಇದು ಕೇಳೋ ಪ್ರಶ್ನೆನಾ ಡ್ಯಾಡ್ ಅದನ್ನೇ ನಾನು ಹೇಳಬೇಕು ಅಂತ ಇದ್ದೆ ಸ್ವೀಟಿ ಹುಷಾಗಿ ಎಚ್ಚರ ಆಗಿದ್ರೆ ನೀನು ಹೀಗೆ ಸೋತು ಮುಖ ಹಾಕೊಂಡು ಮನೆಗೆ ಬರ್ತಾ ಇದೀಯಾ ಅವಳು ಹೇಳಿದ ವಿಷಯನ ಕೇಳಿಕೊಂಡು ಹುಷಾ ಆರೋಗ್ಯ ಸರಿ ಹೋಯಿತು ಅಂತ ಕುಣಿದಾಡ್ಕೊಂಡು ಬರ್ತಾ ಇದ್ದೆ ಅಲ್ವಾ ಅಲ್ವಾ ಡ್ಯಾಡ್ ನಿಮಗೆ ಸಣ್ಣ ಸಣ್ಣ ಸೂಕ್ಷ್ಮಗಳು ಅರ್ಥ ಆಗಲ್ವಾ ಅಯ್ಯೋ ಬಿಡು ಮಗಳೇ ನಿಮ್ಮ ಡ್ಯಾಡಿಗೆ ಬಿಸ್ನೆಸ್ ವಿಷಯಗಳು ಮಾತ್ರ ತಲೆಗೆ ಹೋಗುತ್ತೆ ಬೇರೆ ಯಾವ ವಿಷಯಗಳು ತಲೆಗೆ ಹೋಗೋದಿಲ್ಲ ಆದ್ರೆ ವ್ಯವಹಾರದಲ್ಲಿ ಯಾವ ಶತ್ರುಗಳನ್ನ ಹೇಗೆ ಹೊಡೆದು ಮಲಗಿಸ್ಬೇಕು ಅನ್ನೋದು ಹೇಳು ಎಲ್ಲ ಸೂಕ್ಷ್ಮಗಳು ಕೆಲಸ ಮಾಡಕ್ ಶುರು ಮಾಡಿಬಿಡುತ್ತೆ ಆದ್ರೆ ಸಂಸಾರದ ವಿಷಯದಲ್ಲಿ ಸೊನ್ನೆ ಹೌದು ಈಗ ಉಷಾ ಏನಾದರೂ ಎದ್ದು ಬಾಯಿ ಬಿಟ್ರೆ ನಾವೆಲ್ಲ ಸೇರ್ಕೊಂಡು ಬಾಯಿ ಬಾಯಿ ಬಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅದು ನಿಜವಾದ ಸೊನ್ನೆ ನೋಡು ನೋಡು ನನ್ನ ನೋಡ್ಕೊಂಡು ಮನಸ್ಸಲ್ಲಿ ಹೇಗೆ ಬೈಕೋತಿದ್ದಾರೆ ಅಂತ ಆಹಾಹಾ ನಿನ್ನ ಗಂಡನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅನು ಪಾ ನೀವಿಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ ಇಡೀ ರಾತ್ರಿ ನಾನು ನಿದ್ದೆ ಮಾಡಿಲ್ಲ ಮಾ ನಿನ್ನ ತಿಂಡಿ ರೆಡಿ ಮಾಡು ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಮತ್ತೆ ನೀನು ಆಸ್ಪತ್ರೆಗೆ ಹೋಗ್ತೀನಮ್ಮ ಉಷಾ ಎಚ್ಚರ ಆಗಿ ಅವಳು ಮಾತಾಡೋ ತನಕ ಹಾಸ್ಪಿಟ್ಲ್ ಡ್ಯೂಟಿ ನನಗೆ ತಪ್ಪಿದ್ದಲ್ಲ ಸರಿ ತಿಂಡಿ ಮಾಡ್ತೀನಿ ಬೇಗ ಬಾ ಅಣ್ಣ ನಡಿ ಎಲ್ಲಿಗಮ್ಮ ಉಷಾನ ಸ್ಮಶಾನ ಕಳಿಸೋದಕ್ಕೆ ನಿನ್ನ ಮಗಳು ಸ್ನಾನ ಮುಗಿಸಿ ತಿಂಡಿ ತಿಂದು ಮತ್ತೆ ಆಸ್ಪತ್ರೆಗೆ ಬರೋ ಅಷ್ಟರಲ್ಲಿ ಉಷಾ ಈ ಭೂಮಿ ಮೇಲೆ ಇರಬಾರ್ದು ನಾವು ಅವಳನ್ನ ಮುಗಿಸ್ಬೇಕು ಅಲ್ಲಮ್ಮ ಅವತ್ತು ನೀನೇ ಬೇಡ ಅಂದಿದ್ದೆ ಆದರೆ ಇವತ್ತು ಬೇಕು ಅಂತ ಹೇಳ್ತಾ ಇದ್ದೀನಿ ಉಷಾ ಕೋಮಾಯಿಂದ ಹೊರಗಡೆ ಬರೋ ಚಾನ್ಸಸ್ ಜಾಸ್ತಿ ಇದೆ ಇನ್ನು 24 ಗಂಟೆ ಒಳಗಡೆ ಉಷಾಗೆ ಪ್ರಜ್ಞೆ ಬರಬಹುದು ಅಂತ ಡಾಕ್ಟರ್ ಹೇಳಿತ್ತು ನೆನಪಿದೆ ತಾನೆ ಆ 24 ಗಂಟೆ ಇನ್ನೂ ಮುಗ್ದಿಲ್ಲ ಅಣ್ಣ ಅದು ಮುಗಿಯೋ ತನಕ ಅವಳು ಮುಂದೆನೆ ಕೂತಿರ್ತೀನಿ ಅಂತ ಹೇಳಿದ ನಿನ್ನ ಮಗಳು ಒಂದು ಸಣ್ಣ ಗ್ಯಾಪ್ ಕೊಟ್ಟಿದ್ದಾಳೆ ಆ ಗ್ಯಾಪಲ್ಲಿ ನಾವು ಆ ಉಷಾನ ಇಲ್ಲ ಅನ್ನಿಸ್ಬೇಕು ಬೇಗ ನಡಿ ಒಂದು ನಿಮಿಷ ಅನುಗೆ ಹೇಳಿ ಬರ್ತೀನಿ ನಾವಲ್ಲಿ ಹೋಗಿದ್ದೀವಿ ಅಂತ ಹಿಮ ಗೊತ್ತಾದರೆ ಅವಳು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಲೇಟಾಗಿ ಬರೋ ಚಾನ್ಸಸ್ ಇರುತ್ತಲ್ವ ಅಪ್ಪ ನಿನಗೂ ಸ್ವಲ್ಪ ಸೂಕ್ಷ್ಮಗಳು ಅರ್ಥ ಆಗುತ್ತೆ ಸರಿ ಹೇಳ್ಬಾ ನಾ ಕಾರಲ್ಲಿ ಇರ್ತೀನಿ ಅನು ಅಲ್ಲ ಅತ್ತೆ ಆಗ್ಲಿಂದ ನೋಡ್ತಾ ಇದ್ದೀನಿ ನೀವೇನೋ ಮಾತಾಡಕ್ಕೆ ಹೋಗ್ತಾ ಇದ್ದೀರಾ ಆದರೆ ಆ ಮಾತು ಬಿಟ್ಟು ಮಿಕ್ಕಿದ್ದೆಲ್ಲ ಮಾತಾಡ್ತಾ ಇದ್ದೀರಾ ನಾನೇನಾದರೂ ತಪ್ಪು ಮಾತಾಡಿಬಿಟ್ನ ಅತ್ತೆ ಇಲ್ಲ ಮಧುರ ಮೊದಲನೇ ಸರ್ತಿ ನೀನು ನಿಮ್ಮ ಅತ್ತೆ ನಾಡಿ ಮಿಡ್ತಾ ಹಿಡಿದು ಮಾತಾಡ್ದೆ ನೋಡು ಅದು ಸಂತೋಷ ಆಯ್ತು ಜೊತೆಗೆ ನನ್ನ ಸೊಸೆಗೆ ಇಷ್ಟೊಂದು ಬುದ್ಧಿ ಇದೆಯಲ್ಲ ಅಂತಾನು ಆಶ್ಚರ್ಯವೂ ಆಯ್ತು ಹಾಗಾದ್ರೆ ನಿಮ್ಮ ಹತ್ರ ಏನೋ ವಿಷಯ ಇದೆ ವಿಷಯ ಏನೋ ಇದೆ ಕಮಲಿ ಆದ್ರೆ ಒಂದು ಗೊಂದಲ ನನ್ನ ದೊರೆ ಗಣೇಶನ ಹಬ್ಬದ ದಿವಸ ಬಂದು ಗೌರಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದ
ಆದ್ರೆ ಅವನು ಹೊರಡುವಾಗ ಎಲ್ಲರೂ ಕಾಲಿಗೆ ಬಿದ್ದು ಆಶೀರ್ವಾದ ಪಡ್ಕೊಂಡು ಹೋದ. ಅದ್ರ ಹಿಂದೆ ಏನೋ ಇದೆ ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಅದ್ ಏನು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದೇ ಗೊಂದಲ ನೋಡ್ರಪ್ಪ. ಅಲ್ಲ, ಇಷ್ಟಕ್ಕೂ ಗೌರಿನ ಕರ್ಕೊಂಡು ಹೋಗಿ ಪೇಟೆ ಸುತ್ತಿಸ್ಕೊಂಡು ಬರೋ ಅವಶ್ಯಕತೆ ಏನಿದೆ? ಅತ್ತೆ, ಅದ್ರಲ್ಲಿ ಇರೋದು ಗುಟ್ಟು. ಅಲ್ಲೇನಿರುತ್ತೆ ಗುಟ್ಟು ಕಮಲಿ? ಸುಮ್ನೆ ಊರ್ ಸುತ್ತಿಸ್ಕೊಂಡ್ಬರ ಕರ್ಕೊಂಡು ಹೋಗಿದ್ದಾನಷ್ಟೇ. ಮೊದ್ಲೆಲ್ಲ ಗೌರಿ ಅಲ್ಲಿಗೆ ಹೋಗುವಾಗ ಓದು ಪರೀಕ್ಷೆಗಳು ಅಂತ ಇರ್ತಿತ್ತು, ಅವಳ ಕಡೆ ಗಮನ ಹರಿಸೋಕ್ ಆಗ್ತಿರ್ಲಿಲ್ಲ. ಹಂಗಾಗಿ ಇವಾಗ ಕರ್ಕೊಂಡು ಹೋಗಿರ್ತಾನಷ್ಟೇ. ಅದನ್ನು ಮೀರಿದ ಕಾರಣ ಇದೆ ಅತ್ತೆ. ಏನು, ನಿನಗೆ ಹೇಗೆ ಗೊತ್ತು? ಗೌರಿ ನನ್ನ ಹತ್ರ ಎಲ್ಲ ವಿಷಯ ಹೇಳಿದಾಳೆ. ಮಹೇಶನ್ಗೆ ಆ ವಿಷಯ ಹೇಳೋದಿಕ್ಕೆ ನಾಚಿಕೆ. ಅಯ್ಯೋ, ನಾಚಿಕೆ ಅಂತ ಹೇಳ್ಬಿಟ್ಟು ನೀನೇ ಯಾಕೆ ನಾಚ್ಕೋತಾ ಇದೆಯೇ? ಅದೇನು ಅಂತ ಹೇಳು ಅತ್ತೆ. ನಾಳೆ ಯಾವಾರ ಹೇಳಿ? ಮಂಗಳವಾರ. ಗೌರಿ ಮಹೇಶ ಮದ್ವೆ ದಿನ ಅಲ್ವಾ? ಹೌದಲ್ವಾ? ಅದನ್ನ ಇಲ್ಲೇ ಇದ್ದು ಆಚರಿಸ್ಬೋದಾಗಿತ್ತಲ್ವೇನ್ರಮ್ಮ? ಮದ್ವೆ ದಿನಾನೇ ಸಂಸಾರ ಶುರು ಮಾಡ್ಬೇಕು ಅನ್ನೋ ಕಾರಣಕ್ಕೆ ಪೇಟಲ್ಲಿ ದೊಡ್ಡ ಹೋಟ್ಲಲ್ಲಿ ದೊಡ್ಡ ರೂಮ್ ಮಾಡಿದನಂತೆ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ಅಲ್ಲೇ ಅಂತೆ. ಅವರಿಬ್ರು ಆಚೆ ಬರೋ ಹಾಗೆ ಇಲ್ವಂತೆ. ಅದೇನೋ ಕೇಕ್ ಹಾಕೋ ಕತ್ತರಿಸಿ ಅದೇ ಅತ್ತೆ ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ, ಆ ರೀತಿ ಅಲಂಕಾರ ಮಾಡಿಸೋ ವ್ಯವಸ್ಥೆ ಆಗಿದೆಯಂತೆ. ವಿಶೇಷವಾಗಿ ಸಂಸಾರ ಶುರು ಮಾಡೋ ಕಾರ್ಯಕ್ರಮ. ಹಾಗೆ ಮಧುಚಂದ್ರ, ಇದನ್ನ ನಮ್ಗೆ ಹೇಳಿದ್ರೆ ನಾವೇನ್ ಸಂತೋಷ ಪಡ್ತಿರ್ಲಿಲ್ವೋ? ಅಯ್ಯೋ ಸುಮ್ನಿರಿ ಅತ್ತೆ, ಅದೆಲ್ಲ ದೊಡ್ಡವ್ರಿಗೆ ಹೇಳಕ್ ಸಾಧ್ಯನಾ? ಏನಾದ್ರೂ ತಪ್ಪು ಮಾತಾಡ್ಬಿಟ್ನ ಅತ್ತೆ? ಇಲ್ಲ ಮಧುರ, ನೀನ್ ಇವತ್ತೆಲ್ಲ ಸರಿಯಾಗಿ ಮಾತಾಡ್ತಾ ಇದ್ದೀಯ. ಅಲ್ಲ, ಅವರಿಬ್ರು ಸಫಲಮ್ಮನ ಗುಡಿಗೆ ಹೋದಾಗ್ಲೇ ಸಂಸಾರ ಶುರು ಆಗಿತ್ತಲ್ವಾ? ಆದ್ರೂ ಅದ್ ಮಹೇಶನ ಗೊತ್ತಿಲ್ವಲ್ಲ ಅತ್ತೆ. ಗೊತ್ತಾಗ್ಲು ಬರ್ದಕ್ಕ, ಮಹೇಶನ್ಗೇನಾದ್ರೂ ಆ ವಿಷಯ ಗೊತ್ತಾಗಿದ್ದಿದ್ರೆ ಆ ದಿನನ ವಿಶೇಷವಾಗಿ ಆಚರಿಸೋ ಬುದ್ಧಿ ಬರ್ತಿತ್ತ ಹೇಳಿ? ಅದು ನಿಜಾನೇ ಅಣ್ಣ. ಒಟ್ಟಿನಲ್ಲಿ ಕಾಲ ಕೂಡ ಬಂದಿದೆ ಅಷ್ಟೇ. ಅವರು ಸಂಸಾರ ಶುರು ಮಾಡೋದಕ್ಕೂ ಅವ್ರ ಮದುವೆ ಆದ ವಾರ್ಷಿಕೋತ್ಸವ ಬಂದಿದ್ದಕ್ಕೂ ಎರಡೂ ಸರಿಯಾಗಿದೆ. ಆಗ್ಲಿ ಆಗ್ಲಿ, ಸಂತೋಷ ಪಡೋದಕ್ಕೆ ಇದಕ್ಕಿಂತ ದೊಡ್ಡ ವಿಷಯ ಇನ್ನೇನಿದೆ ನಮಗೆ? ಅದು ಅಲ್ಲದೆ ನನ್ನ ದೊರೆಯೇ ವಿಶೇಷವಾಗಿ ಆಸಕ್ತಿ ವಹಿಸಿ ಇದನ್ನೆಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದಾನೆ ಅಂದ್ರೆ ನಿಧಾನ. ನಾವು ಬರ್ತಾ ಇರೋದು ಕ್ಯಾಶುವಲ್ ಆಗಿರ್ಬೇಕು, ಯಾರಿಗೂ ಅನುಮಾನ ಬರಬಾರ್ದು. ಹಾಗನ್ಕೊಂಡು ಆಗೋ ಕೆಲಸ ನಿಧಾನ ಆಗ್ಬಿಟ್ರೆ ಹಿಮಾ ಸ್ನಾನ ಮುಗಿಸಿ ಬಂದ್ಬಿಡ್ತಾಳೆ. ಅಣ್ಣ, ಹಿಮಾ ಸ್ನಾನ ಸಾವಕಾಶವಾಗಿ ಆಗತ್ತೆ, ಹಾಗೆ ಉಷಾ ಸಾವೂ ಸಾವಕಾಶವಾಗೇ ಆಗತ್ತೆ. ಸದ್ಯ ನಮ್ಮ ಅದೃಷ್ಟಕ್ಕೆ ಯಾರು ಕಾಣ್ತಾ ಇಲ್ಲ, ಬಾ ಹೋಗೋಣ.
ಮಾತೆ ಆಡದೆ ಇರೋಳು ಕಿರ್ಚೋದು ಇಲ್ಲ. ಅಣ್ಣ, ಇಲ್ಲಿ ಬಂದ ಮೇಲೆ ನಿಧಾನ ಮಾಡಬಾರ್ದು, ಮುಂದುವರಿಸು, ಬೇಗ ಕೆಲಸ ಮುಗಿಸು. ನಿಯತ್ತಿನ ನಾಯಿ ಆಗಬೇಕಾಗಿರೋದು ಸಂಬಳ ಕೊಟ್ಟ ಯಜಮಾನನಿಗೆ, ಅವನ ಮಗಳಿಗಲ್ಲ. ಯಾವುದೇ ಕಾರಣಕ್ಕೂ ನೀನು ಹೇಳಬಾರ್ದು, ಪರ್ಮನೆಂಟಾಗಿ ಹೊರಟೋಗ್ಬಿಡ್ಬೇಕು. ನೀನಿರೋ ತನಕ ಅಪಾಯ ತಪ್ಪಿದ್ದಲ್ಲ. ಕೆಲಸ ಮುಗೀತಾ? ಅಣ್ಣ ಡ್ರಾಪ್ ದ ಪಿಲ್ಲೋ. ಅಣ್ಣ ಡ್ರಾಪ್ ದ ಪಿಲ್ಲೋ. ಯಾಕಮ್ಮ? ಯಾಕೆ ಏನು ಅಂತ ಪ್ರಶ್ನೆ ಮಾಡಬೇಡ. ಆ ಪಿಲ್ಲೋನ ಅವಳ ತಲೆ ಕೆಳಗಡೆ ಇಡೋ ಹಾಗೆ ಮಾಡು. ಪ್ರೀತಿಯಿಂದ ತಲೆನೇ ವಸು. ಸ್ವಲ್ಪ ನಗ್ನಗ್ತಾ ಇರು. ಏನಾಯ್ತಮ್ಮ? ಎದುರುಗಡೆ ಇರೋ ಗೋಡೆಗೆ ಸಿಸಿ ಕ್ಯಾಮ್ರಾ ಇದೆ ನೋಡು.